ಕಮೆಂಟ್ ತುಂಬ ಜನ ಕಷ್ಟಪಡ್ತಾರೆ. ಯಾರು ಗುರು ಅಷ್ಟೊತ್ತು ಒತ್ಕೊಂಡು ಅದನ್ನೆಲ್ಲ ಕಮೆಂಟ್ ಮಾಡೋದು ಅಂತೆಲ್ಲ ಅನ್ಕೊಂತಿರ್ತೀರ. ನನ್ನ ಲೆಕ್ಕಕ್ಕೆ ಇನ್ನೊಂದು ಸ್ವಲ್ಪ ದಿನದಲ್ಲಿ ಇಲ್ಲ ಸ್ವಲ್ಪ ವರ್ಷಗಳಲ್ಲೇ ಒಂದು ಫೀಚರ್ ಬಿಡಬೇಕು ಎಲ್ಲ ಒಂದು ಇದರಲ್ಲೂ ಪ್ಲ್ಯಾಟ್ಫಾರ್ಮಲ್ಲಿ. ಏನಪ್ಪ ಅಂದರೆ ಕಮೆಂಟ್ನ ಟೈಪ್ ಮಾಡೋದಲ್ಲ, ವಾಯ್ಸಲ್ಲಿ ಕಮೆಂಟ್ ಮಾಡೋ ಥರ. ಸೊ ಟೈಪ್ ಮಾಡೋ ಟೈಮ್ ಉಳಿಯುತ್ತಾ, ಮತ್ತು ಅದನ್ನು ಓದೋ ಕಷ್ಟ ತಪ್ಪುತ್ತಾ, ಆರಾಮಾಗಿ ಕೇಳಿಸ್ಕೊಬೋದಾ. ಆಮೇಲೆ ಕಮೆಂಟ್ ಹೆಂಗೆ ಅಂದರೆ ವಾಯ್ಸಲ್ಲಿ ಮಾಡೋದು. ಸೊ ಪ್ರಾಡಕ್ಟ್ ಸೂಪರ್ ಆಗಿದ್ದು ಗುರು, ಚೆನ್ನಾಗಿದ್ದು ಗುರು, ನಿನ್ನ ವಿಡಿಯೋ ಇಷ್ಟ ಆಯಿತು ಗುರು, ಇಲ್ಲ ಇಷ್ಟ ಆಗಿಲ್ಲ, ಏನಾದ್ರು ಒಂದು ವಾಯ್ಸಲ್ಲಿ ಕಮೆಂಟ್ ಮಾಡೋ ಒಂದು ಆಪ್ಷನ್ನು ಎಲ್ಲಾದ್ರಲ್ಲೂ, ಫೇಸ್ಬುಕ್ಕಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು, ಇನ್ಸ್ಟಾದಲ್ಲಾಗಿರ್ಬೋದು, ಎಲ್ಲಾದ್ರಲ್ಲೂ ಬಂದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ನಾನು ತುಂಬ ದಿನಗಳಿಂದ ಅಂತಲ್ಲ, ತುಂಬ ವರ್ಷಗಳಿಂದನೂ ಕೂಡ ಅನ್ಕೊತಾ ಇದ್ದೀನಿ ಮನಸ್ಸಲ್ಲಿ. ಎಷ್ಟು ಜನಕ್ಕೆ ಈ ಒಂದು ಯೋಚನೆ ಬಂದಿದೆ ನನಗೆ ಗೊತ್ತಿಲ್ಲ, ಬಟ್ ಫ್ಯೂಚರ್ ಡೇಸಲ್ಲಿ ಬರುತ್ತೆ ಅಂತ ಒಂದು ಹೋಪ್ ಇದೆ ನನಗೆ. ನೋಡೋಣ. ಸೊ ಕಮೆಂಟ್ನ ಟೈಪ್ ಮಾಡಿ ಕಮೆಂಟ್ ಮಾಡೋ ಬದಲು ವಾಯ್ಸಲ್ಲಿ ಕಮೆಂಟ್ ಮಾಡೋದು ನನಗೆ ಈಸಿ, ಕಂಫರ್ಟಬಲು, ಬಂದರೆ ಚೆನ್ನಾಗಿರುತ್ತೆ ಅಂತ ಕೂಡ ಅನಿಸುತ್ತೆ. ಪುಕ್ಷಟೆ ತೊಗೊಳ್ಳೋ ಅವಶ್ಯಕತೆ ನಿಮಗಿಲ್ಲದೆ ಇರ್ಬೋದು, ಕೊಡ್ಸೋದ್ರದ್ದು ನನಗಿಲ್ಲದೆ ಇರ್ಬೋದು, ಬಟ್ ಆದ್ರೂ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ, ಅಷ್ಟು ಒಳ್ಳೆ ಪ್ರಾಡಕ್ಟ್ ಇದಾಗಿದೆ. ಸೊ ಮಿಕ್ಕಿದ್ದು ನಿಮಗೆ ಬಿಟ್ಟಿದ್ದು. ಫೈನ್. ಸೊ ಇದಾಗಿತ್ತು ಈ ಒಂದು ವಿಡಿಯೋ. ನಿಮಗೆ ಇಷ್ಟ ಆಗಿದ್ರೆ ಲೈಕು, ಕಮೆಂಟು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಾತ್ರ ಮರಿಲೇಬೇಡಿ. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಹಾಯ್, ಎಲ್ಲರಿಗೂ ನಮಸ್ಕಾರ, ವೆಲ್ಕಮ್ ಟು ಅವರ್ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೊಂದು ಒಳ್ಳೆ ಟ್ರಿಮ್ಮರ್ನ ಅನ್ಬಾಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಯಾವುದಪ್ಪ ಟ್ರಿಮ್ಮರ್ ಅಂತ ನೀವು ಕೇಳ್ತಾ ಇದ್ದೀರಾ. ತಮಿಳಿನಲ್ಲಿ ಆಲ್ರೆಡಿ ನೋಡಿರ್ತೀರಾ, ಟೈಟಲಲ್ಲಿ ಆಲ್ರೆಡಿ ನೋಡಿರ್ತೀರಾ. ಆದರೂ ಫಸ್ಟಿಗೆ ಹೇಳ್ತೀನಿ, ಆಮೇಲೆ ಒಂದಷ್ಟು ಮಾಹಿತಿನ ಕೊಟ್ಟು ಅದನಂತರ ನಾನು ಆ ಒಂದು ಪ್ರಾಡಕ್ಟ್ನ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ. ಆ ಒಂದು ಅಲ್ಲ, ಇದು ಬಂದು xiaomi ಅವರ ಒಂದು ಟ್ರಿಮ್ಮರ್. 1450 ರೂಪಾಯಿಗೆ ಸೂಪರ್ ಆಗಿರುವ ಒಂದು ಟ್ರಿಮ್ಮರ್. ಇದು ಸಕ್ಕದಾಗಿದೆ, ಜೊತೆಗೆ ವಾಟರ್ ಪ್ರೂಫ್ ಕೂಡ ಇದೆ. ವಾಟರ್ ಪ್ರೂಫ್ ಅಂದರೆ ನೀರೊಳಗಡೆ ಅದ್ದಿ ನೀವು ಹಂಗೆ ಬಿಡಬೇಕು ಅಂತಲ್ಲ, ಇದನ್ನು ವಾಶ್ ಮಾಡ್ಬೋದು, ನೀರಲ್ಲಿ ವಾಶ್ ಮಾಡ್ಬೋದು. ಸೊ ಯಾವುದೇ ರೀತಿಯಾದ ಸಮಸ್ಯೆ ಬರೋದಿಲ್ಲ. ಸೊ ಇದು IPX7 ವಾಟರ್ ರೆಸಿಸ್ಟೆಂಟ್ ಅನ್ನು ಹೊಂದಿದೆ, ಅಂದರೆ ವಾಷೇಬಲ್ ಅಂತಲೇ ಹೇಳ್ಬೋದು, ವಾಷೇಬಲ್ ಟ್ರಿಮ್ಮರ್ ಅಂತ ಅಂದ್ಕೊಳ್ಳಿ. ಓಕೆನಾ. ಸೊ ಬನ್ನಿ, ಇದನ್ನು ಅನ್ಬಾಕ್ಸ್ ಮಾಡೋಕ್ಕಿಂತ ಮುಂಚೆ ಕೆಲವರಿಗೆ ಕೆಲವು ಡೌಟ್ ಇರುತ್ತೆ. ಏನಪ್ಪ ಇದು, ಮೊಬೈಲ್ ಓಕೆ, ಟ್ಯಾಬ್ಗಳು ಓಕೆ, ಇಲ್ಲ ಪ್ರೊಜೆಕ್ಟರ್ಗಳು ಓಕೆ, ಇವೆಲ್ಲ ಬೇಕಾ, ಟ್ರಿಮ್ಮರ್ನ ಅನ್ಬಾಕ್ಸ್ ಮಾಡಿ ತೋರಿಸ್ಬೇಕಂತ ಕೆಲವು ಜನಗಳು ಅನ್ಕೊಂತಿರ್ತೀರ. ನನಗೆ ಪರಿಚಯ ಇರೋ ತುಂಬ ಜನನೇ ಅನ್ಕೊಂತಿರ್ತೀರ ಅನ್ನೋ ಗೊತ್ತಿಲ್ಲ. ಬಟ್ ಏನಕ್ಕಂದ್ರೆ ತುಂಬ ಜನಕ್ಕೆ ಸಣ್ಣ ಸಣ್ಣ ವಿಚಾರಗಳು ಗೊತ್ತಿರೋದಿಲ್ಲ. ತುಂಬ ಜನ ಯೋಚನೆ ಮಾಡ್ತಿರ್ತಾರೆ, ಯಾವ ಒಂದು ಒಳ್ಳೆ ಪ್ರಾಡಕ್ಟ್ನ ನಾನು ತೊಗೊಬೇಕು. ಪ್ರಾಡಕ್ಟ್ ಅಂದರೆ ಅವಶ್ಯಕತೆ ಇರುವ ವಸ್ತುನ ಯಾವ್ದು ತೊಗೊಬೇಕಂದ್ರೆ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಸೊ ಆ ಒಂದು ಕಾರಣಕ್ಕೆ ಕೆಲವರಿಗೆ ಅಟ್ಲೀಸ್ಟ್ ಒಬ್ರಿಗಾರು ಈ ಒಂದು ನನ್ನ ವಿಡಿಯೋ ಯೂಸ್ಫುಲ್ ಆಗಲಿ ಅನ್ನೋ ಕಾರಣಕ್ಕೆ ಮಾಡ್ತಾ ಇದ್ದೀನಿ. ಆಮೇಲೆ ಯಾವುದೇ ಒಂದು ಕಂಪನಿಯವರು ನನಗೆ ಇದನ್ನ ಅನ್ಬಾಕ್ಸ್ ಮಾಡೋದಕ್ಕೆ ಸ್ಪಾನ್ಸರ್ ಮಾಡ್ತಿಲ್ಲ, ಜೊತೆಗೆ ಫ್ರೀಯಾಗಿ ಏನು ಐಟಮ್ ಅವ್ರನ್ನ ನನಗೆ ಕಳಿಸ್ತಿಲ್ಲ. ನನ್ನ ದುಡ್ಡಲ್ಲಿ ನಾನು ತೊಗೊತಿರೋಂಥ ಐಟಮ್ನೇ ನಿಮ್ಗೆ ಅನ್ಬಾಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಮುಂಚೆ ನಾನು ಒಂದು ಫೋನ್ ಅನ್ಬಾಕ್ಸ್ ಮಾಡಿ ತೋರಿಸಿದ್ದೆ, ಅದು ಕೂಡ ನಾನು ನನ್ನ ದುಡ್ಡಲ್ಲಿ ತೊಗೊಂಡು ನನಗೆ ಬೇಕಂತ ತೊಗೊಂಡಿರೋದನ್ನೇ ನಾನು ಅನ್ಬಾಕ್ಸ್ ಮಾಡಿ ತೋರಿಸಿದ್ದು. ಪ್ರೊಜೆಕ್ಟರ್ ಆಗಿರ್ಬೋದು, ಹಲವಾರು ಅನ್ಬಾಕ್ಸಿಂಗ್ ವಿಡಿಯೋಗಳನ್ನ ಏನು ಮಾಡಿದ್ದೀನಲ್ಲ, ಪ್ರತಿಯೊಂದು ನನಗೆ ಬೇಕು ಅಂತಲೇ ನಾನು ತೊಗೊಂಡಿರೋ ಅಂಥದ್ದು. ನಾನು ತೊಗೊಳೋ ಒಂದು ವಸ್ತುಗಳನ್ನೇ ನಿಮ್ಗೆ ಅನ್ಬಾಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಓಕೆನಾ. ಸೊ ನೀವು ಅನ್ಕೊಬೋದು, ಏನಪ್ಪ ಇವರು MI ಅವರೆಲ್ಲ ನನಗೇನೋ ಮೋಸ್ಟ್ ದುಡ್ಡು ಕೊಡ್ತಿರ್ಬೋದು ಈ ಒಂದು ಬ್ರ್ಯಾಂಡ್ನ, ಈ ಒಂದು ಪ್ರಾಡಕ್ಟ್ನ ಮಾರ್ಕೆಟಿಂಗ್ ಮಾಡೋದಕ್ಕೆ ಅಂತ. ಖಂಡಿತವಾಗ್ಲೂ ಇಲ್ಲ. ಓಕೆನಾ. ಸೊ ಇದೊಂದು ಕ್ಲಾರಿಟಿ ನಾನು ನಿಮ್ಗೆ ಕೊಟ್ಟಿದ್ದೀನಿ ಅಂತ ಅನ್ಕೊತೀನಿ. ಬನ್ನಿ ನೋಡೋಣ, ಈ ಒಂದು ಟ್ರಿಮ್ಮರ್ನ ಅನ್ಬಾಕ್ಸ್ ಮಾಡಿ ನಿಮಗೆ ತೋರಿಸ್ತೀನಿ. ಒಳಗಡೆ ಏನೇನು ವಸ್ತುಗಳಿದೆ ಅಂತ, ಟ್ರಿಮ್ಮರ್ ಜೊತೆಗೆ ಏನೆಲ್ಲ ಕೊಟ್ಟಿದ್ದಾರೆ ಅಂತ ನಾನು ನಿಮಗೆ ಹೇಳ್ತೀನಿ. ಓಕೆನಾ. ಬನ್ನಿ ವಿಡಿಯೋನ ಮುಂದುವರ್ಸೋಣ. ಬನ್ನಿ ಅನ್ಬಾಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ MI ಬಿಯರ್ಡ್ ಟ್ರಿಮ್ಮರ್ ಅಂತ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಈ ಥರ ಕಾಣುತ್ತೆ ಈ ಒಂದು ಬಾಕ್ಸು. ಬನ್ನಿ ಬಾಕ್ಸ್ನ ಓಪನ್ ಮಾಡಿ ನೋಡೋಣ ಒಳಗಡೆ ಏನೇನಿದೆ ಅಂತ. ಮತ್ತು ಇದರಲ್ಲಿ ಅಲ್ಟ್ರಾ ಪವರ್ಫುಲ್ ಬ್ಯಾಟ್ರಿನ ಯೂಸ್ ಮಾಡಿದ್ದಾರೆ. 90 ಮಿನಿಟ್ಸ್ ನಿಮಗೆ ರನ್ ಟೈಮ್ ಸಿಗುತ್ತೆ. 2 ಅವರ್ ಚಾರ್ಜ್ ಮಾಡಿದ್ರೆ 90 ನಿಮಿಷವರೆಗೂ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಅರ್ಜೆಂಟಿಗೆ 5 ಮಿನಿಟ್ಸ್ ಚಾರ್ಜ್ ಮಾಡಿದ್ರೆ 10 ನಿಮಿಷ ಯೂಸ್ ಮಾಡ್ಬೋದು. 9 ವೋಲ್ಟು 5 ವೋಲ್ಟ್ ಅಡಾಪ್ಟರ್ ಎರಡೂ ಕೂಡ ಇದಕ್ಕೆ ಸಪೋರ್ಟ್ ಮಾಡುತ್ತೆ. ನೋಡಿ, ಇದೊಂದು ಮ್ಯಾನ್ಯುವಲ್ ಒಳಗಡೆ ಸಿಕ್ಕಿದೆ. ಆಮೇಲೆ ಈ ಫೋಟೋದಲ್ಲಿ ಕಾಣೋ ಥರ ಎಲ್ಲ ನಾವು ನಮ್ಮ ಕೈಯಲ್ಲೇ ಬಿಯರ್ಡ್ನ ಟ್ರಿಮ್ ಎಲ್ಲ ಮಾಡ್ಕೊಳೋ ಸೀನೇ ಇಲ್ಲ. ಸುಮ್ಮನೆ ಫೋಟೋ ಕೊಟ್ಟಿದ್ದಾರೆ ಅಷ್ಟೇ, ಹಿಂಗೆಲ್ಲ ಮಾಡ್ಕೊಬೋದು ಅಂತ. ನಮ್ಮ ಕೈಯಲ್ಲಿ ಸೆಲ್ಫ್ ಮಾಡ್ಕೊಳಕ್ಕಾಗಲ್ಲ, ಬೇರೆ ಯಾರ ಕೈಲಾರು ಟ್ರಿಮ್ಮರ್ನ ಕೊಟ್ಟು ಮಾಡಿಸ್ಕೊಬೇಕಷ್ಟೇ. ಬಾಕ್ಸ್ ಒಳಗಡೆ ಏನಿದೆ, ಇನ್ನೊಂದು ಟ್ರಿಮ್ಮರ್ ಕೊಟ್ಟಿದ್ದಾರೆ, ಒಂದು ಕವರಲ್ಲಿ ಪ್ಯಾಕ್ ಮಾಡಿದ್ದಾರೆ. ನೋಡಿ ಈ ಥರ ಕಾಣಿಸ್ತಿದೆ. ಅದನ್ನ ಬಿಟ್ಟು ಇನ್ನೇನಿದೆ ಅಂತ ನೋಡೋಣ. ಸೊ ಇದು ಎಕ್ಸ್ಟ್ರಾ ಲೆಂತ್ ಅಡ್ಜಸ್ಟ್ ಮಾಡೋದಕ್ಕೆ ಈ ಥರ ಒಂದು ಕೊಟ್ಟಿದ್ದಾರೆ, ಕ್ಲಿಪ್ಪು ಅಡ್ಜಸ್ಟ್ ಮಾಡೋದಂಥದ್ದು. ಇದನ್ನ ಬಿಟ್ಟರೆ ಒಂದು ಬ್ರಷ್ ಚಿಕ್ಕದು ಕ್ಲೀನ್ ಮಾಡ್ಕೊಳಕ್ಕೆ ಮೂತಿನ, ಒಂದು ಟ್ರಿಮ್ಮರ್ ಮೂತಿನ. ಇದು ಒಂದು ಕೇಬಲ್ಲು, ಮತ್ತು ಇದು ಬಂದು ಪೌಚು. ಅಷ್ಟು ಬಿಟ್ಟರೆ ಬಾಕ್ಸಲ್ಲಿ ಏನೂ ಇಲ್ಲ. ಈ ಒಂದು ಪೌಚಲ್ಲಿ ಆ ಟ್ರಿಮ್ಮರ್ನ ಹಾಕಿ ನೀವು ಎತ್ತಿಡ್ಬೋದು. ಚೆನ್ನಾಗಿದೆ ಪೌಚು, ಸಿಂಪಲ್ ಆಗಿ ತುಂಬ ಚೆನ್ನಾಗಿದೆ.
ಸೊ ಈ ಒಂದು ಕೇಬಲ್ ಯಾವ ಟೈಪ್ ಇದೆ ಅಂದರೆ, ಇದು ಓಪನ್ ಮಾಡಿ ನೋಡೋಣ. ಒಂದು ಕಡೆ USB A ಮಾಮೂಲಿ USB ಟೈಪು, ಇನ್ನೊಂದು ಕಡೆ ಬಂದು 2 ಪಿನ್ ಕಾರ್ಡ್. ಇದು ಮಾಮೂಲಿ ಸಿಂಪಲ್ ಆಗಿ ಕೊಟ್ಟಿದ್ದಾನೆ ಕೇಬಲ್. ಓಕೆ, ಇನ್ನೊಂದು ಮಾಡೆಲ್ ಬರುತ್ತೆ MI ಅವ್ರದ್ದೇ, ಅದರಲ್ಲಿ ನಿಮಗೆ ಟೈಪ್ C ಚಾರ್ಜಿಂಗ್ ಬರುತ್ತೆ. ಸೊ ಈ ಒಂದು ಟ್ರಿಮ್ಮರ್ ಅಲ್ಲಿ ನೋಡಿ ಯಾವ ತರ ಕಾಣುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ಒಂದು ಅಟ್ಯಾಚ್ ಕ್ಲಿಪ್ ಜೊತೆಗೆ ಬಂದಿರುತ್ತೆ, ಅದು ಬಿಟ್ಟು ಎಕ್ಸ್ಟ್ರಾ ಒಂದು ಲೆಂತ್ ಅಡ್ಜಸ್ಟ್ಮೆಂಟ್ ಕೊಡುತ್ತೆ. ಇಲ್ಲಿ ನಿಮಗೆ 40 ಅಡ್ಜಸ್ಟ್ ಮಾಡುವಂಥದ್ದು ಸಿಗುತ್ತೆ. 40 ಲೆಂತ್ ಅಡ್ಜಸ್ಟ್ಮೆಂಟ್ ಮಾಡ್ಬೋದು. 0.5 ಅಷ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೊತ ಹೋಗ್ಬೋದು. 0.5 ಹಂಗೆ ಆ್ಯಡ್ ಮಾಡ್ಕೊತ 40ವರೆಗೂ ನೀವು ಲೆಂತ್ ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಈ ಥರ ತಿರ್ಗ್ಸೋದ್ರಿಂದ ಈ ಥರ ಅಡ್ಜಸ್ಟ್ಮೆಂಟ್ ಆಗುತ್ತೆ. ಮತ್ತೆ ಸ್ಕಿನ್ ಫ್ರೆಂಡ್ಲಿ ಬ್ಲೇಡ್ಸ್ ಒಂದಿದೆ ಇದು, ಮತ್ತೆ ಸೆಲ್ಫ್ ಶಾರ್ಪಿಂಗ್ ಕೂಡ ಆಗ್ತಾ ಇರುತ್ತೆ. ಮತ್ತೆ ಸ್ಟೈನ್ಲೆಸ್ ಸ್ಟೀಲ್ ಬ್ಲೇಡ್ ಅನ್ನ ಇದು ಹೊಂದಿದೆ. ಮತ್ತೆ ಟ್ರಾವೆಲ್ ಲಾಕ್ ಅನ್ನು ಕೂಡ ಹೊಂದಿದೆ. ಟ್ರಾವೆಲ್ ಲಾಕ್ ಅಂದ್ ಏನಪ್ಪಾ ಅಂದ್ರೆ, ಈ ಒಂದು ಪವರ್ ಬಟನ್ ನೀವು ಒತ್ತಿಟ್ಕೊಂಡ್ರೆ 3 ಸೆಕೆಂಡ್ ಅದು ಆಫ್ ಆಗುತ್ತೆ. ಸೊ ಅದು ಮತ್ತೆ ಆನ್ ಆಗಲ್ಲ ಒಂದ್ಸಲಿ ಪ್ರೆಸ್ ಮಾಡಿದಾಗ. ಮತ್ತೆ ಇಂಡಿಕೇಟರ್ ಇದೆ ನೋಡಿ, 3 ಇಂಡಿಕೇಟರ್. ಪವರ್ ಬಟನ್ನ ನೀವು ಮತ್ತೆ 3 ಸೆಕೆಂಡ್ ಒತ್ತಿಟ್ಕೊಂಡ್ಬಿಟ್ರೆ ಅದು ಅನ್ಲಾಕ್ ಆಗುತ್ತೆ. ಸೊ ಅವಾಗ ಒಂದ್ಸಲಿ ಪ್ರೆಸ್, ಒಂದ್ಸಲಿಗೆ ಆನು, ಇನ್ನೊಂದ್ಸಲಿ ಪ್ರೆಸ್ಗೆ ಇನ್ನೊಂದ್ಸಲಿ ಆಫ್ ಆಗೋದೆಲ್ಲ ಆಗುತ್ತೆ. ಈ ಒಂದು ಚಾರ್ಜಿಂಗ್ ಪಿನ್ನ ಇಲ್ಲಿ ಕೆಳಗಡೆ ಒಂದು ಪಿನ್ ಸ್ಲಾಟ್ ಕೊಟ್ಟಿದ್ದಾರೆ, ಯೂಸ್ ಮಾಡ್ಬೋದು. ವೆಯ್ಟ್ ಕೂಡ ಅಷ್ಟೊಂದೇನಿಲ್ಲ, ತುಂಬಾ ಹ್ಯಾಂಡ್ಲಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ಮತ್ತೆ ಇದನ್ನ ಹೆಂಗ್ ಚೇಂಜ್ ಮಾಡೋದು ಅಂದ್ರೆ ನೋಡಿ, ಅದನ್ನ ಲೂಸ್ ಮಾಡ್ಕೊಳ್ಳಿ, ಲೆಂತ್ ಅಡ್ಜಸ್ಟ್ ಲೂಸ್ ಮಾಡಿ ಮೇಲಿಕ್ಕೆ ಎತ್ಬಿಟ್ಟು ಹೇಳಿದ್ರೆ ಆಚೆಗೆ ಬಂದ್ಬಿಡುತ್ತೆ. ಮತ್ತೆ ಬೇರೆ ಒಂದು ಅಟ್ಯಾಚ್ಮೆಂಟ್ ಕೊಟ್ಟಿದ್ರಲ್ಲ, ಅದನ್ನ ನೀವು ಹಾಕೊಂಡು ಯೂಸ್ ಮಾಡ್ಬೋದು. ಮತ್ತೆ ನೀವು ಕ್ಲೀನ್ ಮಾಡ್ಬೇಕಂದ್ರೆ ಈ ಒಂದು ಮೂತಿನ ಈ ತರ ಓಪನ್ ಮಾಡ್ಬೋದು. ನೀವು ಓಪನ್ ಮಾಡಾದ್ಮೇಲೆ ಈ ತರ ಕಾಣುತ್ತೆ. ನೀರಲ್ಲಿ ವಾಶ್ ಕೂಡ ಮಾಡ್ಬೋದು ಈ ಒಂದು ಕಂಪ್ಲೀಟ್ ಪ್ರಾಡಕ್ಟ್ ನ. ಮತ್ತೆ IPX7 ವಾಟರ್ ಪ್ರೂಫ್ ಅನ್ನ ಇದು ಹೊಂದಿದೆ. ಸೊ ಹಂಗಾಗಿ ನಿಮ್ಗೆ ಏನು ತಲೆನೋವು ಆಗೋದಿಲ್ಲ. ಮತ್ತೆ ವಾಪಸ್ ಇದನ್ನ ಹಿಂಗೆ ಫಿಕ್ಸ್ ಮಾಡಿ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ನೋಡಿ ಯಾವ ತರ ಕಾಣಿಸ್ತಿದೆ ಈ ಒಂದು ಟ್ರಿಮ್ಮರ್ ಅಂತ ತೋರಿಸ್ತಾ ಇದ್ದೀನಿ. ತುಂಬಾನೇ ಆರಾಮಾಗಿದೆ, ಪ್ರೈಸ್ಗೆ ರೀಸನಬಲ್ ಆಗಿದೆ, ಮತ್ತೆ ಬೆಸ್ಟ್ ಅಂತಾನು ಹೇಳ್ಬೋದು. ನೋಡಿ ಇದು ಬೇರೆ ಒಂದು ಕ್ಲಿಪ್ ಅಡಿಷನಲ್ ಕೊಟ್ಟಿರೋದು, ನಾವು ವಾಪಸ್ ಹಾಕ್ತಾ ಇದೀನಿ ಅದಕ್ಕೇನೆ. ಸೊ ಈ ತರ ಪ್ರೆಸ್ ಮಾಡಿ ಬಿಟ್ರೆ ಮುಗೀತು, ಲಾಕ್ ಆಯ್ತು. ಮತ್ತೆ ಇದರಲ್ಲೂ ಕೂಡ ಹೈಟ್ ಅಡ್ಜಸ್ಟ್ಮೆಂಟ್ ನೀವು ಮಾಡ್ಕೊಬಹುದು, ಎಷ್ಟು ಬೇಕಾದ್ರೂ ಮೇಲೆ ಕೆಳಗಡೆ ಎಲ್ಲಾನು ಮಾಡ್ಕೊಬಹುದು. ಈ ತರ ಕಾಣುತ್ತೆ ಈ ಒಂದು ಟ್ರಿಮ್ಮರ್. ನೋಡಿ ಆರಾಮಾಗಿ ಯೂಸ್ ಮಾಡೋ ಅಂತ ಒಂದು ಒಳ್ಳೆ ಪ್ರಾಡಕ್ಟ್. ಜೊತೆಗೆ ರೆಡ್ ಡಾಟ್ ವಿನ್ನರ್ 2020 ಡಿಸೈನ್ಗೆ ಅವಾರ್ಡ್ ಸಿಕ್ಕಿದೆ 2020. ಮತ್ತೆ ಈ ಒಂದು ಬ್ರ್ಯಾಂಡ್ XXQ01HM ಅಂತ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ನಾನು ಯಾವುದೇ ಒಂದು ವಸ್ತು ತೊಗೊಬೇಕಂದ್ರೂ ತುಂಬಾನೇ ರಿಸರ್ಚ್ ಮಾಡಿ ತೊಗೊತೀನಿ. ಯಾವುದು ತುಂಬಾನೇ ವರ್ತ್ ಇರುತ್ತೆ, ಜೊತೆಗೆ ಯಾವ್ದು ತುಂಬಾ ಚೆನ್ನಾಗಿರುತ್ತೆ ಅಂತ ನೋಡಿ ಮಾಡಿ ತೊಗೊತೀನಿ. ಸೊ ನಂತರನೇ ಯಾರು ತೊಗೊಬೇಕಂತ ಇರ್ತಾರೆ ಒಳ್ಳೆ ಪ್ರಾಡಕ್ಟ್ನ ಕಮ್ಮಿ ಬೆಲೆಗೆ ಅಂತಲೇ ಹೇಳ್ಬೋದು, ಇಲ್ಲಾಂದ್ರೆ ರೀಸನಬಲ್ ಬೆಲೆಗೆ ಅಂತಲೇ ಹೇಳ್ಬೋದು, ಅವ್ರಿಗೆ ಈ ಒಂದು ವಿಡಿಯೋ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ ಅಂತಲೇ ಹೇಳ್ತೀನಿ. ಏನಕ್ಕಪ್ಪ ಅಂದರೆ, ತುಂಬ ಜನಕ್ಕೆ ಅನ್ಕೊಂತೀರಾ ಏನಪ್ಪ 1,500 ರೂಪಾಯಿ ಏನು ಚೆನ್ನಾಗಿ ಕೊಟ್ಟಿರ್ತಾನೆ ಈ ಒಂದು ಟ್ರಿಮ್ಮರು, 5,000 6,000 ಕೊಟ್ಟರೆ ಹಿಂಗಿರುತ್ತೆ ಗೊತ್ತಾ ಅಂತಾರೆ. ಕೆಲವ್ರು ಹಂಗೆಲ್ಲ ಹೇಳ್ತಾರಲ್ಲ. 5,000 ರೂಪಾಯಿ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಯಾರೂ ಇಲ್ಲ, ಸುಮ್ಮನೆ ಅನ್ಕೊಬೇಕಷ್ಟೇ. ಅಂದರೆ 6,000 ಕೊಟ್ಬಿಟ್ಟಿದ್ದೀನಿ ಗುರು, ವಾವ್ ಕೆಟ್ಟೋಗಿರೋದು ಕೂಡ ಚೆನ್ನಾಗಿದೆ ಅನ್ಕೊಂತಾರೆ ಜನ. ಸೊ ದುಡ್ಡು ಕೊಟ್ಟು ಮಾತ್ರಕ್ಕೆ ಚೆನ್ನಾಗಿರೋ ಸಿಗುತ್ತೆ ಅನ್ನೋ ಸುಳ್ಳು. ಓಕೆನಾ, ಒಪ್ಕೊಂತೀನಿ. ಇವಾಗ ಕೆಲವು ಫೋನ್ಸ್ ಅಂತ ಬಂದಾಗ ಫ್ಲಾಗ್ಶಿಪ್ ಫೋನ್ ತೊಗೊತೀನಿ ಅಂದರೆ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಇರುತ್ತೆ, ಕಾಸ್ಟ್ಲಿ, ಅಂದರೆ ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟೆ ತೊಗೊಬೇಕು. ಅದು ಕ್ವಾಲಿಟಿ ಇದ್ದೇ ಇರುತ್ತೆ, ಇಲ್ಲ ಅಂತಿಲ್ಲ. ಬಟ್ ಎಲ್ಲ ಪ್ರಾಡಕ್ಟ್ಗಳು ಹಾಗೆ ಇರುತ್ತೆ ಅಂತ ನೀವು ಹೇಳಕ್ ಬರಂಗಿಲ್ಲ. ಸೊ ಆ ಒಂದು ವಿಚಾರನ ನಾನು ನಿಮ್ಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್, ಈ ಒಂದು ಟ್ರಿಮ್ಮರ್ನೇ ತಗೊಳ್ಳಿ, 1,450 ರೂಪಾಯಿ. ಏನ್ರಿ ಬೇಕು ನಿಮಗೆ, ಏನು ಬೇಕು ಹೇಳ್ರಿ, ಏನು ಕೆಲಸ ಮಾಡಬೇಕು ಅದೆಲ್ಲ ಕೆಲಸ ಇದೊಂದು ಟ್ರಿಮ್ಮರ್ ಮಾಡುತ್ತಾ, ಸಾಕಲ್ವಾ? ಬರೀ ಕೆಲಸ ಮಾಡುತ್ತೆ ಅಂತಲ್ಲ, ಅದನ್ನು ಪರ್ಫೆಕ್ಟ್ ಆಗಿ ಮಾಡುತ್ತೆ, ಫೈನ್ ಆಗಿ ಮಾಡುತ್ತೆ. ಮತ್ತೆ ನೋಡೋದಕ್ಕಾಗಿರ್ಬೋದು, ಇದನ್ನ ಯೂಸ್ ಮಾಡೋದಕ್ಕೆ ಹ್ಯಾಂಡ್ಲಿಂಗ್ ಅಂತ ಹೇಳ್ತಾರೆ, ಹ್ಯಾಂಡ್ಲಿಂಗ್ ಕೂಡ ತುಂಬಾನೇ ಚೆನ್ನಾಗಿದೆ, ಸೂಪರ್ ಆಗಿದೆ, ಸಕ್ಕತ್ತಾಗಿದೆ. ನನ್ಗೆ ಎಷ್ಟು ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳಿ ಗೊತ್ತಿಲ್ಲ. ಸೊ ನನಗೆ ಕನ್ವಿನ್ಸ್ ಮಾಡ್ತಾ ಇದ್ದೀನಿ ಅಂತಲ್ಲ, ಅಥವಾ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತನಲ್ಲ, ಆರ್ಡರ್ ಮಾಡ್ತಾ ಇದ್ದೀನಿ ಅಂತನಲ್ಲ, ವಿಷಯನ ತಿಳಿಸ್ತಾ ಇದ್ದೀನಿ. 1,450 ರೂಪಾಯಿಗೆ ಬೆಸ್ಟ್ ಪ್ರಾಡಕ್ಟು ಈ ಒಂದು MI ಟ್ರಿಮ್ಮರ್. ಓಕೆನಾ, ಈ ಒಂದು ಟ್ರಿಮ್ಮರ್ನ ನೀವು ದಯವಿಟ್ಟು ತಗೊಳ್ಳಿ. ನಿಮ್ಮ ಬಜೆಟ್ 1,500 ರೂಪಾಯಿ ಇದ್ರೆ, ಇಲ್ಲ 5,000 ರೂಪಾಯಿ ಕೊಟ್ಟು ತೊಗೊತೀನಿ ಅಂದ್ರೂ ನಿಮ್ಮ ಖುಷಿ, ತಗೊಳ್ಳಿ. ಬಟ್ 1,500 ರೇಂಜಲ್ಲಿ ಇದ್ರೂ, ಅದಕ್ಕಿಂತ ಜಾಸ್ತಿ ಇದ್ರೂ ಈ ಒಂದು ಪ್ರಾಡಕ್ಟ್ ದಿ ಬೆಸ್ಟ್ ಅಂತಲೇ ಹೇಳ್ತೀನಿ. ಸೊ ಅಂತ ಒಳ್ಳೆ ಪ್ರಾಡಕ್ಟ್ ಇದಾಗಿದೆ. ಬರೀ ಇದೇ ಅಲ್ಲ, ನಾನು ಯಾವುದೇ ತೊಗೊಂಡ್ರು ಕೂಡ ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಗಿರೋದನ್ನ ತೊಗೊತೀನಿ. ಎಲ್ಲನೂ ನೋಡಿ ಪರ್ಫೆಕ್ಟ್ ಯಾವುದು, ನನಗೆ ಸೂಟ್ ಆಗೋದು ಯಾವುದು ಅಂತಲೂ ಕೂಡ ನಾನು ನೋಡಿ ತೊಗೊತೀನಿ. ನಾನು ತೊಗೊಳೋದೆಲ್ಲನೂ ನೀವೇ ತೊಗೊಬೇಕು, ನೀವು ಅದನ್ನೇ ತೊಗೊಬೇಕು ಅಂತ ನಾನು ಹೇಳೋದಿಲ್ಲ. ಡಿಪೆಂಡ್ಸ್, ನಿಮ್ಮ ಅನುಕೂಲಗಳು ಮತ್ತು ನಿಮ್ಮ ರಿಕ್ವೈರ್ಮೆಂಟ್ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಬಟ್ ಇರೋದ್ರಲ್ಲಿ ನಾನು ಏನೇ ತೊಗೊಂಡ್ರು ಬೆಸ್ಟ್ ತೊಗೊತೀನಿ ಅಂತ ನಾನು ಖಂಡಿತವಾಗ್ಲೂ ಹೇಳ್ತೀನಿ. ಯಾವ ವಿಚಾರದಲ್ಲೇ ತೊಗೊಳ್ಳಿ, ನಾನು ಏನೇ ಕೆಲಸ ಮಾಡಿದ್ರು ಇರೋದ್ರಲ್ಲಿ ಬೆಸ್ಟ್ ಮಾಡ್ತೀನಿ. ನನಗೆ ನಾನೇನೋ ಹೊಗಳ್ಕೊತಾ ಇದ್ದೀನಿ ಅಂತನೋ, ನನಗೆ ನಾನೇನೋ ಬಿಲ್ಡಪ್ ಕೊಡ್ತಾ ಇದ್ದೀನಿ ಅಂತನೋ ದಯವಿಟ್ಟು ಅನ್ಕೊಳಕ್ಕೆ ಹೋಗ್ಬಿಡಿ. ಹೆಂಗೆ ಹೇಳಿ ನನಗೆ ಗೊತ್ತಾಗ್ತಿಲ್ಲ. ಸುಮಾರು ಜನ ನನ್ಗೆ ಗೊತ್ತಿರೋರೇನೆ, ನಮ್ಮ ಜೊತೆಲಿರೋರನ್ನೇ ಆಡ್ಕೊತಾ ಇರ್ತಾರೆ. ಏನು ಗುರು, ಇವ್ನು ಏನಾಗಿದೆ ಕಮ್ಮಿ, ಏನಕ್ಕೆ ಈ ವಿಡಿಯೋ ಎಲ್ಲ ಮಾಡ್ಕೊಂಡು ಕೂತವನೆ ಅಂತ ತುಂಬ ಜನ ಅನ್ಕೊಂತಿರ್ತಾರೆ.
ಇದಕ್ಕೆಲ್ಲ ಒಂದು ಟೈಮ್ ಬರುತ್ತೆ, ಅವಾಗ ಉತ್ತರ ಕೊಡ್ತೀನಿ. ನಾನು ಏನಕ್ಕಪ್ಪ ಈ ಒಂದು ಮಧ್ಯದಲ್ಲಿ ಇಷ್ಟೊಂದು ಮಾತಾಡ್ತಾ ಇದ್ದೀನಿ, ಈ ಒಂದು ಪ್ರಾಡಕ್ಟ್ ಬಗ್ಗೆ ಇಷ್ಟೊಂದು ಮಾತಾಡ್ಕೊತ ನನ್ನ ಪರ್ಸನಲ್ ವಿಚಾರನೆಲ್ಲ ಮಧ್ಯಕ್ಕೆ ತೊಗೊಂಬಂದು ಹಾಕ್ಕೊತಾ ಇದ್ದೀನಿ ಅಂತಂದರೆ, ಇದಕ್ಕೂ ಉತ್ತರ ನಾನು ಮುಂಬರುವ ವಿಡಿಯೋಗಳಲ್ಲಿ ಕ್ಲಾರಿಟಿಯನ್ನು ಕೊಡ್ತೀನಿ. ಅಂದ್ಬಿಟ್ಟು ನಾನು ತೊಗೊಂಡೆ ಅಂತ ನೀವು ತೊಗೊಳ್ಳಿ ಅಂತ ಹೇಳೋದಿಲ್ಲ. ನಾನು ನಿಮಗೆ ಒಂದು ಒಳ್ಳೆ ಪ್ರಾಡಕ್ಟ್ನ ರೆಫರ್ ಮಾಡ್ತಾ ಇದ್ದೀನಿ, ಇಲ್ಲ ತೋರಿಸ್ತಾ ಇದ್ದೀನಿ, ಓಕೆನಾ? ನೀವು ಕೂಡ ಸ್ಟಡಿ ಮಾಡಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ಒಂದು ಪ್ರಾಡಕ್ಟ್ನೇ ಖರೀದಿ ಮಾಡಿ ನೀವು. ಇದು ನನ್ನ ಒಪಿನಿಯನು, ನನಗೆ ಅನಿಸಿದ್ನ ನಾನು ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ, ಸರಿನಾ? ಇವರು ತುಂಬ ಲೆಂತಿ ವಿಡಿಯೋ, ಸ್ಟಾರ್ಟಿಂಗು ತುಂಬ ಮಾತಾಡಿದೆ, ಇದನ್ನು ಅನ್ಬಾಕ್ಸಿಂಗ್ ಕೂಡ ಒಂದು ಇಷ್ಟು ಟೈಮಲ್ಲಿ ಮಾಡಿದೆ. ಈಗ ಇಷ್ಟೊಂದು ಎಳಿತಾ ಇದ್ದೀನಿ, ಇಷ್ಟೊಂದು ಕೇಳೋಷ್ಟು ಪೇಷನ್ಸು ನಿಮಗಿಲ್ಲ. ನನಗೇನೋ ಟೈಮ್ ಇದೆ ಅಂತ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ. ಸೊ ಇಲ್ಲಿಗೆ ವಿಡಿಯೋನ ಮುಗಿಸೋಣ, ಓಕೆನಾ? ಮತ್ತೊಂದು ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ.